लते हूँ बड़े शांति शुक्र वन देवत नोड़ कण प्रशांत कायदिट स्थलवे आगे कोगिलिया नाद स्वर कलू इंपे हाड़ आस मंदार कंठ कूड़ा मई मरिये नीलव जड़े नोड़ी कई चप्परी दृढ़वा अर्पिक श्रृंगार शिल कई मुटदे मसक हेनो इव मई बना इवुस्तन नोड़ ना नाव स्थल निेबे ननगरी इवड़ अरसको मन तनिकलो इवेगण तंगी शकुत समय ಇವಳನ್ನು ಒಲಿಸಿಕೊಂಡು ನಾನು ಗೌಡನ ಲಕ್ಷ್ಮಿ ಭಂಡಾರಕ್ಕೆ ಒಡೆಯನಾಗಲೇಬೇಕು ಆ ಶಕುಂತಲಾ ಯಾರು ಯಾರವರು ನಾನೇ ನಿನ್ನ ಅಣ್ಣನ ಅನೇಕ ಫ್ಯಾಕ್ಟರಿಗಳ ಎಂಡಿ ಪ್ರಶಾಂತ್ ಕುಮಾರ್ ಇದ್ದಿರಬಹುದು ಯಾವ ಕಾರ್ಯಗತವಾಗಿ ಇಲ್ಲಿಗೆ ಬಂದಿದ್ದೀರಾ ನೀವು ಹೀಗೆ ಹೀಗೆ ಕೇಳಿದರೆ ನಿನಗಾವ ಉತ್ತರ ಕೊಡಬೇಕು ರಾಜಕುಮಾರಿ ಚಿನ್ನದ ಮೈ ಬಣ್ಣ ಬತ್ತ ಈ ಕಾಮನಗಿರಿಯ ಕಂದರದ ಕೆಳಭಾಗದಲ್ಲಿ ಶೋಭಿಸುವ ಈ ಬೃಂದಾವನಕ್ಕೆ ಗೆಳತಿರಿಲ್ಲದೆ ಒಬ್ಬಳ ಹಾಡಿ ಕುಡಿಯುವುದು ಉತ್ತರವಲ್ಲ ಯಾಕೆ ಏಯ್ ಇಚಿ ಇದು ಕಾಡು ಮೃಗಗಳ ವನ್ಯಸ್ಥಳ ನಿನ್ನಂತ ಸುರ ಸುಂದರಿಯರು ಇಲ್ಲಿಗೆ ಆಗಮಿಸುವುದು ಅಪರೂಪ ಅದಕ್ಕಾಗಿ ನಿನಗಾಗಿ ನಿನ್ನ ವಳತಿಗಾಗಿ ನಿನ್ನನ್ನು ರಕ್ಷಿಸಲು ದೋವಿಸಿ ಓಡೋಡಿ ಬಂದೆ ಅಂತೂ ಗೌಡನ ತಂಗಿ ಎಂಬ ಅಭಿಮಾನದಿಂದ ನನಗೆ ಸೆಕ್ಯುರಿಟಿ ಕೊಟ್ಟಿದ್ದಕ್ಕೆ ತುಂಬಾ ಥ್ಯಾಂಕ್ಸ್ ತಾವಿನ್ನು ಹೋಗಬಹುದು ಏಯ್ ಹೊರಟು ಹೋಗಲು ಬಂದಿಲ್ಲ ರಾಜಕುಮಾರಿ ನವತಾರಿಣ್ಯದಲ್ಲಿ ನಕ್ಷತ್ರದಂತೆ ಮಿಣಿಮಿಣಿಯುವ ಈ ನಿನ್ನ ರಕ್ತ ಕಜಿತ ಆಭರಣದಲ್ಲಿ ಮುಚ್ಚಿ ಮಿಣುಗುವ ಈ ನಿನ್ನ ಶಿಲೆಯಲ್ಲದೆ ನಿನ್ನ ರತ್ನ ಶಿಲಕ್ಕೂ ನಾನು ಪಕ್ಕಾ ಸೆಕ್ಯುರಿಟಿ ಆಗಿ ಬಂದಿರುವೆ ಪ್ರಶಾಂತ್ ಏನು ಅನರ್ಥವಾಗಿ ಮಾತನಾಡ್ತಾ ಇದ್ದೀರಾ ನೀವು ಇದು ನಿನ್ನ ಹುಚ್ಚುತನ ಶಕುಂತಲಾ ನಿನಗೆ ವಯಸ್ಸು ಪೂರ್ತಿ 18 ಮುಗಿದರು ತಾಳಿಲ್ಲದೆ ಬಾಳುವ ನಿನ್ನಂತ ನಾತರನಿಗೆ ಈ ತರುಣನ ಮಾತು ಅರ್ಥವಾಗುತ್ತಿಲ್ಲ ಅಂದರೆ ಇದು ನನಗೆ ನಾಚಿಕೆಯಿನ ಸಂಗತಿ ಬಾರಾಣಿ ಬಳಕುವ ಬಳ್ಳಿಯಾಗಿ ಈ ವೃಕ್ಷಕ್ಕೆ ಸುತ್ತಿಕೊಂಡರೆ ಮೆತ್ತನೆಯ ಹಾಸಿಗೆ ಮೇಲೆ ನಿನ್ನ ಆವರಿಸಿ ಬಾಳಿ ಕಟ್ಟಿ ಹರಿಸಿ ನಿಲ್ಲಿಸುವೆನೋ ನೀನು ಮುತ್ತೈದೆಯಾಗಿ ಎಂದು ಪ್ರಶಾಂತ್ ಈ ನಿನ್ನ ನಾಲ್ಗೆಯನ್ನು ಸ್ವಲ್ಪ ಹಿಡಿತದಲ್ಲಿ ಇಟ್ಟುಕೊಂಡು ಮಾತನಾಡು ಒಡೆಯನ ಮಗಳೆಂಬ ಅರಿವಿಲ್ಲದ ಇನ್ನೊಂದು ಸಾರಿ ಮಾತನಾಡಿದ್ದಾದ್ರೆ ಪರಿಣಾಮ ನೆಟ್ಟಗಿರುವುದಿಲ್ಲ ನಿನ್ನನ್ನು ದುಡಿಸಿಕೊಳ್ಳುವ ದಣಿಕನ ಮಗಳು ನಾನು ಎಚ್ಚರವಿರಲಿ ಬೆಳಗ
ಕಣಕವಿದೆ ಎಂದು ನನ್ನಂತೆ ಯುವಕರಿಗೆ ಅನಕದ ಮಾತನಾಡಿ ಸಂಪತ್ತಿನ ನೆರಳಿನಲ್ಲಿ ನೀನು ಒಬ್ಬಳೇ ಕುಳಿತರೆ ನಿನ್ನ ಕಾಮದಹ ತೀವ್ರದೆ ಹುಚ್ಚಿ ಮೊದಲು ಎತ್ತರವಾಗಿ ಅಚ್ಚರಿ ಮೂಡಿಸುವ ಈ ಮಚ್ಚೇಂದ್ರ ಪ್ರಶಾಂತನ ಕೈ ಹಿಡಿದು ಅರಮನೆಯ ಚಿನ್ನದ ಮಂಟಪದಲ್ಲಿ ಅಷ್ಟದಿಕ್ಪಾಲಕರಿಂದ ಅಕ್ಷತೆ ಹಾಕಿಸಿಕೊಳ್ಳೋಣ ಇದನ್ನು ತಿರಸ್ಕರಿಸಿ ನೀ ಏನಾದರೂ ಹಸುವಿನಂತೆ ಪಿಸುಗುಟ್ಟಿದರೆ ನಾನೀಗ ನರನಾಗರನಾಗಿ ಎಡೆ ಎತ್ತಿ ಕೃಷ್ಯಂದು ಚಂದ ತುಟಿ ಕಚ್ಚಿ ಕಚ್ಚಿ ತೀರಿಸಿಕೊಳ್ಳುವೆ ನನ್ನ ದಾಹವನ್ನು ಪ್ರಶಾಂತ್ ಅನೇಕ ಆಸೆ ಆಮಕ್ಷಗಳನ್ನು ತುಂಬಿಕೊಂಡಿರುವ ನಿನ್ನ ತತ್ವ ಉಪದೇಶ ನನಗೆ ಬೇಕಾಗಿಲ್ಲ ನನ್ನ ವಯಸ್ಸಿಗೆ ತಕ್ಕ ಹಾಗೆ ತೃಪ್ತಿ ಪಡುತ್ತೇನೆ ನಿನಗೆಲ್ಲ ಬುದ್ಧಿ ಪ್ರಮೇ ಆಗಿರಬೇಕು ಸುಮ್ಮನೆ ಹೊರಟು ಹೋಗಿ ಬಿಡಿ ಇಲ್ಲಿಂದ ನನ್ನ ಬುದ್ಧಿ ಪ್ರಮೇ ಶಕುಂತಲ ಮುಕ್ಕು ಮುಖದ ನಲ್ಲಿಗೆ ಒಲ್ಲದವರ ಬಂದು ನಿನಗೆ ಬೇಕಾದಾಗ ತೃಪ್ತಿ ಪಡಿಸಿದರೆ ನಿನಗೆ ಜಾರಿನಿಯ ಪಟ್ಟ ಕಟ್ಟಿಟ್ಟ ಬುತ್ತಿ ಮೊದಲು ನೀನು ಎಚ್ಚರವಾಗಿ ಅಚ್ಚರಿ ಮೂಡಿಸಿದರೆ ನೀನಿಂದು ನನ್ನ ಸಿರಿ ಸಂಪತ್ತಿನಲ್ಲಿ ಸುಖ ಬೇಸುವೆ ಸರ್ದು ನಿಂತು ಮಾತನಾಡ ದುರಾತ್ಮ ನಾನು ಯಾರೆಂದು ಅರಿವಿಲ್ಲದೆ ನನ್ನ ತುಟಿ ಕಚ್ಚ ತಿರುತ್ತೇನಂತ ಒಂದೇ ಒಂದು ಹೆಜ್ಜೆ ಮುಂದೆಟ್ಟು ಬಂದಿದ್ದಾದ್ರೆ ಮುಂದೆ ಬರುವ ನಿನ್ನ ಕಾಲುಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಕೈಯಲ್ಲಿ ಕಗ್ಗ ಹಿಡಿಯುತ್ತಲೇ ಈ ಶಕುಂತಲೆ ಜಾನ್ಸಿ ರಾಣಿ ಲಕ್ಷ್ಮೀಬಾಯಿ ಅಂದು ಬ್ರಿಟಿಷರ ವಿರುದ್ಧ ಸಿಪಾಯ ದಂಗೆ ಎಬ್ಬಿಸಿ ದಿಂಗಿಡಿದುಕೊಂಡು ಬಂದ ಈಗ ನಿನ್ನ ಯೌವನದ ರಂಗು ಕಳೆದುಕೊಂಡರೆ ಬೆಲ್ಲು ತಿನಕ್ಕೆ ಬೆಲೆ ಇಲ್ಲ ಈ ಕಲಿಕಾಲದಲ್ಲಿ ವಿಜ್ಞಾನವುಗದೆ ಮುಂದೆ ನೀ ಅಜ್ಞಾನಿಯಾಗಿ ದೇಶೀಯ ಮೋತಿಯರ ಹೆಸರು ಹೇಳುತ್ತಾ ಕುಳಿತರೆ ಕೊಳೆತ ಹಣ್ಣಿಗಿಂತ ಕೀಳಾಗಿ ಯಾರೂ ನಿನ್ನ ಕಳೆವರ ಸಹಿತ ಮುಟ್ಟಲಾರದಷ್ಟು ಹೊಲಸಾಗುವೆ ಈ ನೆಲದಲ್ಲಿ ಚಿನ್ನದ ಬೆಲೆ ನಿನಗೇನು ಗೊತ್ತೋ ಮೂರ್ಖ ಶಕುಂತಲ ಮೈ ತುಂಬ ಚಿನ್ನವಿದೆ ಎಂದು ಅರಣ್ಯದಲ್ಲಿ ಕುಳಿತ ಹಸುವಿಗೆ ಅನ್ನ ಕೇಳಿದರೆ ಸಿಗಲಾರದ ಹಸಿದ ಒಡಲಿಗೆ ನಿನ್ನ ಉಪಹಾರ ಅದನ್ನೆಲ್ಲ ಮರೆತು ಮಾನವೀಯತನನ್ನ ಕೈ ಹಿಡಲು ಮುಂದಾದಿ ಸರಿ ಇಲ್ಲವಾದಲ್ಲಿ ಹತ್ತು ತಲೆಯ ರಾವಣಂತೆ ನಿನ್ನನ್ನು ಹೊತ್ತೊಯ್ದು ಬೆತ್ತಲೆಯಾಗಿ ಬಚ್ಚಿಡುವೆ ನನ್ನ ಅರಮನೆಯ ಕೋಟೆಯಲ್ಲಿ ತ್ರೇತಾಯುಗದ ರಾವಣನಂತೆ ಈ ಕಲಿಯುಗದ ರಾವಣನ ನೀನು ರಾವಣನ ವೇಷ ಹಾಕಿಕೊಂಡು ಬಂದಿದ್ಯಲ್ಲ ಸೀತೆಯನ್ನು ಹೊತ್ತುಕೊಂಡು ಹೋದ ರಾವಣ ಅವಳನ್ನು ಕಾಪಾಡಲು ಶ್ರೀರಾಮ ಬಂದು ಎಷ್ಟೋ ರಾಕ್ಷಸರನ್ನು ಸಾವಿರಾರು ರಾಕ್ಷಸರನ್ನು ಸಂಹರಿಸಿದ ಸೀತೆಯನ್ನು ಹೊತ್ತೋದ ರಾವಣನನ್ನು ಕೊಂದು ಹಾಕಿ ಆ ಸೀತೆಯನ್ನು ಕಾಪಾಡಿದಂತೆ ಈ ಕಲಿಯುಗದಲ್ಲಿ ನನ್ನನ್ನು ಕಾಪಾಡಲು ಒಬ್ಬ ರಾಮ ಬಂದೇ ಬರುತ್ತಾನೆ ಕಣ ಬಂದೇ ಬರುತ್ತಾನೆ ನೆನಪಿರ್ಲಿ ದ್ರಾವಿಗದ ಕತೆ ಹೇಳಿ ನನ್ನ ಕತೆ ಮುಗಿಸಲು ಮುಂದಾದ ಹೆಣ್ಣೆ ಅವನ್ಯಾವ ಶ್ರೀರಾಮ ಹುಟ್ಟಿ ಬರುತ್ತಾನೆ ನಿನ್ನನ್ನು ಕಾಪಾಡಿಕೊಂಡು ಹೋಗಲು ನಾನು ನೋಡುತ್ತೇನೆ ಬಾರೇ ನನ್ನ ಬಪ್ಪರ ಹೆಣ್ಣೆ ನನ್ನ ತೋಳ ತೇಕ್ಕೆಗೆ ಕಾರ್ಯಕ್ಕೆ ಅಟ್ಟಿ ಬಂದವನು ನೀನೇವನಲ್ಲಿ ಧರ್ಮಕಾಣಿಯವಾದಾಗ ಅದನ್ನು ರಕ್ಷಣೆ ಮಾಡಲು ಶ್ರೀಕೃಷ್ಣ ಅವತರಿಸಿ ಬಂದಂತೆ ಶ್ರೀಕೃಷ್ಣ ಮಾಡ ಕಾಪಾಡಲು ಇವತ್ತೊಮ್ಮೆ ಅವತರಿಸಿ ಬಂದ ನಿಮ್ಮ ಸಿದ್ಧ ಸಿದ್ಧ ಸಿದ್ಧ
ಬಾಯಿಯೊಳಗಿನ ಹಾಲು ಉದುರಿಸಿ ಬಿಟ್ಟೆನು ಮಗನ ಯಾತ್ಸಾರ ಇದೆಲ್ಲ ತಡೆದು ನಿನ್ನ ಪೌರುಷ ಕೆಣಕಲಿಕ್ಕೆ ಬರುವ ಇವಳೇ ನಿನ್ನನ್ನು ಹತ್ತಿದವಳ ಇಲ್ಲ ಹೊಂದಿದವಳ ಹೇಳಲೇ ಬಡವ ಈ ಭರತ ಅಖಂಡ ಭೂಮಿಯಲ್ಲಿ ಜೀವಿಸುವ ಎಲ್ಲ ಸ್ತ್ರೀ ಕುಲದ ಹೆಣ್ಣುಗಳೆಲ್ಲ ನನಗೆ ಮಾತೃ ಸ್ತ್ರೀಯರ ಸಮಾನ ಹೆಣ್ಣೆಂದರೆ ಜಗದ ಕಣ್ಣು ಹರಿಹರ ಬ್ರಹ್ಮಾದಿಗಳಿಗೆ ಜನ್ಮ ನೀಡಿದ್ದು ಇದೇ ಹೆಣ್ಣು ನಿನ್ನ ಹೆಣ್ಣಿನಿಂದಲೇ ತೂಗುತ್ತಿದೆ ಜಗದ ತೊಟ್ಟಿಲು ನಾನು ಕೆರಳಿದರೆ ಕಾಳಿಂಗ ಸರ್ಪ ಎಂದು ನಿನಗೆ ಗೊತ್ತಿದ್ದರು ನೀನಿಂದು ನನ್ನನ್ನು ಕೆನಕಿ ಹಾವಿನ ವೃತ್ತದಲ್ಲಿ ಕೈ ಇಟ್ಟು ಬಿಟ್ಟೆ ಮಗನೇ ಈ ಪ್ರಶಾಂತ ವಿಷಕಾರಿ ಹಂತ ಹಂತವಾಗಿ ನಿನ್ನ ಜೀವನದ ಸಂತೆಯನ್ನು ಚೆನ್ನಾಗಿ ಮುಗಿಸಿಬಿಡುತ್ತಾನೆ ನೋಡುತ್ತಾ ಇರು ಮಗನೇ ಬರುತ್ತೇನೆ ಸಿದ್ಧವಾಗಿಯೇ ಇದ್ದೇನೆ ಒಂಟಿಯಾಗಿ ಇಂತಹ ಸ್ಥಳದಲ್ಲಿ ಬಂದಿರುವೆಲ್ಲ ಹಾಗೆ ಒಂಟಿಯಾಗಿ ಇಲ್ಲಿ ಬಂದು ಬರಬಾರದು ನೋಡಿ ಸರಿಯಾದ ಸಮಯಕ್ಕೆ ಬಂದು ನನ್ನ ಪ್ರಾಣ ಮಾನವನ್ನು ಕಾಪಾಡಿದ್ದಕ್ಕೆ ನಿಮ್ಗೆ ಅನಂತ ನಮಸ್ಕಾರಗಳು ಈ ಊರಿನ ಗರ್ಭ ಶ್ರೀಮಂತನಾದ ಭೈರೇಗೌಡರ ತಂಗಿ ನಾನು ಶಕುಂತಲೆ ಅಂತ ಆ ಭೈರೇಗೌಡರ ತಂಗಿ ಶಕುಂತಲ ಈತ ನಿಮ್ಮ ಫ್ಯಾಕ್ಟರಿ ಮ್ಯಾನೇಜರ್ ಎಲ್ಲವೂ ಸರಿಯಾಗಿದೆ ಆಗ್ಲಿ ನೀವು ಮನೆಗೆ ಹೋಗಿ ನಿಲ್ಲಿಸಿದು ನಿಮ್ಮ ಧೈರ್ಯಕ್ಕೆ ಮೆಚ್ಚಿದ್ದೇನೆ ನಿಮ್ಮ ಶೌರ್ಯಕ್ಕೆ ನಾನು ಮನಸ್ಸತ್ತು ಹೋಗಿದ್ದೇನೆ ನನಗೆ ಸತಿ ಸ್ಥಾನ ತುಂಬಿ ಅಂತ ನಿಮ್ಮ ಅಡಿ ಹಿಡಿದು ನಾನು ಬೇಡಿಕೊಳ್ಳುತ್ತೇನೆ ಎಂತ ಕೆಲಸಕ್ಕೆ ಕೈ ಹಾಕಿದ್ದೀರಿ ನೀವು ನಿಮ್ಮ ಮಣ್ಣಿನಗೂ ನನಗೂ ಹಾವು ಮುಂಗಸಿ ಇದ್ದಂತೆ ಅದೇ ಅಲ್ಲದೆ ಈಗ ನೀವು ಸತಿ ಸ್ಥಾನ ತುಂಬುವುದೆಂದರೆ ಇದು ಸಾಧ್ಯವಾಗದ ಮಾತು ಇದು ಹಾಕಿರಿ ಈ ವಿಚಾರವನ್ನು ನೋಡಿ ಸಿದ್ಧಲಿಂಗ ನನ್ನನ್ನಿಂದ ಇಂತಹ ಆಪತ್ತು ಬಂದ್ರೂ ಕೂಡ ನಾನು ನೋಡಿಕೊಳ್ಳುತ್ತೇನೆ ದಯವಿಟ್ಟು ನನಗೆ ಸತಿ ಸ್ಥಾನ ತುಂಬಲೇಬೇಕು ನೀವು ನನ್ನಾನೆ ನನ್ನ ಹೆತ್ತವರ ಮೇಲಾನೆ
ಸಜೀವಗಾ